ಮೈತ್ರಿ ಶುಭ ವೇಳೆ ನಮದಾಯಿತು ಶುಭ ಮೈತ್ರಿ ನಮದಾಯಿತು ಮನದೊಳಗೆ ಮನ ಬೆರೆಯಿತು ನಮ್ಮಾಸೆ ಈಡೇರಿತು ಮನದೊಳಗೆ ಮನ ಬೆರೆಯಿತು ನಮ್ಮಾಸೆ ಈಡೇರಿತು ಶುಭ ವೇಳೆ ಬಂದಾಯಿತು ಕರಣ ಶುಭ ಸಿಂಚನ ಎಲ್ಲೆಲ್ಲೂ ವನಮಾತೆಯ ತೋರಣ ದೇವ ದಿನಕರಣ ಶುಭ ಸಿಂಚನ ಎಲ್ಲೆಲ್ಲೂ ವನಮಾತೆಯ ತೋರಣ ನಮ್ಮ ಜೀವನ ಉಲ್ಲಾಸ ಪೂರ್ಣ ನಮ್ಮ ಜೀವನ ಉಲ್ಲಾಸ ಪೂರ್ಣ ಹರಸಿತು ನಮ್ಮನು ದೇವಗಣ ಪ್ರೇಮೋದೆ ಹರಸಿತು ನಮ್ಮನು ದೇವಗಣ ಶುಭ ವೇಳೆ ಬಂದಾಯಿತು ಶುಭ ಮೈತ್ರಿ ನಮದಾಯಿತು ಮನದೊಳಗೆ ಮನ ಬೆರೆಯಿತು ನಮ್ಮಾಸೆ ಕೈಗೂಡಿತು ಮನದೊಳಗೆ ಮನ ಬೆರೆಯಿತು ನಮ್ಮಾಸೆ ಕೈಗೂಡಿತು ಶುಭ ವೇಳೆ ಬಂದಾಯಿತು ಸಪ್ತಪದಿ ಶೋಕವ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ತಾವೆಸೆದ ಸಪ್ತಪದಿ ಶೋಕವ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ತಾವೆಸೆದ ಪ್ರಿಯ ಬಾರೆ ಒಂದಾಗಿ ನಾವಾಡುವ ಪ್ರಿಯ ಬಾರೆ ಒಂದಾಗಿ ನಾವಾಡುವ ಶುಭ ವೇಳೆ ಬಂದಾಯಿತು ಶುಭ ಮೈತ್ರಿ ನಮದಾಯಿತು ಮನದಾಸೆ ಕೈಗೂಡಿತು ಮನದಾಸೆ ಮನಗರಿಯಿತು ಶುಭ ವೇಳೆ ಬಂದಾಯಿತು ಪ್ರೇಮವತಿ ಪ್ರಿಯ ಈ ಪ್ರೇಮ ಮಿಲನದಲ್ಲಿ ಪೂರ್ಣ ಜಯವಾಯಿತು ನಮಗಿನ್ನೂ ಪ್ರೇಮದ ಬಂಧನ ಅನುರಾಗದ ಸಂಬಂಧ ಹೋಗುತ್ತಿದೆ ಪ್ರಿಯ ವೀರಾದಿ ವೀರರಾದ ನಿಮ್ಮನ್ನು ಪಡೆದ ನಾನು ಧನ್ಯಳಲ್ಲವೇ ಪ್ರಿಯ ಈ ರಾತ್ರಿ ಇಲ್ಲಿಯೇ ಇದ್ದು ತಮ್ಮ ಮನವನ್ನು ಸಂತೋಷಪಡಿಸುವೆನು ಆಗಲಿ ಮಹಾರಾಣಿ
ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ನೀಡುವ ನೀ ಸುಖ ನೀಡುವ ಸ್ವಾಗತ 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 ಪ್ರೇಮ ಮಂದಿರದ ಕದವ ತೆರೆದಿದೆ ನೋಡಯ್ಯ ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ಕೇಳಯ್ಯ ಪ್ರೇಮ ಮಂದಿರದ ಕದವ ತೆರೆದಿದೆ ನೋಡಯ್ಯ ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ಕೇಳಯ್ಯ ನನ್ನ ಆಸೆಗಳು ಚೆಲ್ಲಿನ ಕೇಳಯ್ಯ ನನ್ನ ಆಸೆಗಳು ಚೆಲ್ಲಿನ ಕೇಳಯ್ಯ ಬೇಗ ಬಂದು ನೀ ಎನ್ನ ಬೈಕೆ ಪೂರೈಸಯ್ಯ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ನಲ್ಲನೆ ನೀ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ನೀಡುವ ನೀ ಸುಖ ನೀಡುವ ಸ್ವಾಗತ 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 ಸುಸ್ವಾಗತ ಬಾರೆ ನಲಿದು ನಾಟ್ಯ ರಾಣೆ ಆಹಾ, ದೇವತೆ ಸ್ವಾಮಿ ಬಾರೆ ನಲಿದು ನಾಟ್ಯ ರಾಣೆ ಯೌವನ ತುಂಬಿದ ಸೌಂದರ್ಯ ತರುಣೆ ಆಹಾ, ದೇವತೆ ಯೌವನ ತುಂಬಿದ ಸೌಂದರ್ಯ ತರುಣೆ ನೀ ಬಳಿ ಬಾರೆ ರತಿ ಸುಖ ತೋರೆ ಯಾ ದೇವತೆ ನೀ ಬಳಿ ಬಾರೆ ರತಿ ಸುಖ ತೋರೆ ಶೃಂಗಾರೆ ವಯ್ಯಾರೆ ಬಾಸುಂದರಿ ಶೃಂಗಾರೆ ವಯ್ಯಾರೆ ಬಾಸುಂದರಿ ಬಾರೆ ನೀ ಊರ್ವಶಿ ಪ್ರೇಯಸೆ ಮನದಿ ಕಾಣುವ ಸೌಂದರ್ಯ ರೂಪ ಮನದಿ ಕಾಣುವ ಸೌಂದರ್ಯ ರೂಪ ಪ್ರಣಯ ಮಿಲನ ಅನುರಾಗ ಚಂದ ಪ್ರಣಯ ಮಿಲನ ಅನುರಾಗ ಚಂದ ಪ್ರೇಮದ ರಸಿಯ ವಯ್ಯಾರ ಚಂದ ಪ್ರೇಮದ ರಸಿಯ ವಯ್ಯಾರ ಚಂದ ನೀ ಬಳಿ ಬಾರೆ ರಸಿ ಸುಖ ತೋರೆ ನೀ ಬಳಿ ಬಾರೆ ರಸಿ ಸುಖ ತೋರೆ ಶೃಂಗಾರೆ ವಯ್ಯಾರೆ ಬಾಸುಂದರಿ ಶೃಂಗಾರೆ ವಯ್ಯಾರೆ ಬಾಸುಂದರಿ ಬೇಗ ಬಾರೆ ತಾಳಲಾರೆ ವಿರಹ ವೇದನೆ ಬೇಗ ಬಾರೆ ತಾಳಲಾರೆ ವಿರಹ ವೇದನೆ
ಬೇಗ ಪ್ರೇಯಸಿ ಊರ್ವಶಿ ರೂಪಸಿ. ಸ್ವಾಮಿ, ಹುಣ್ಣಿಮೆ ಚಂದ್ರನು ಹಾಲಿನಂತೆ ಬೆಳಕನ್ನು ಚೆಲ್ಲಿ ತಂಗಾಳಿಯಲ್ಲಿ ಮೈ ಮರಿತಿರುವನು. ಬಾ ನನ್ನ ಮೋಹದ ಕೋಗಿಲೆ, ಪ್ರಿಯ ಹಂಸದ ಹೆಜ್ಜೆಯಂತೆ ಪಾದವನ್ನಿಟ್ಟು ನನ್ನ ಮನಸ್ಸನ್ನು ಸಂತೋಷಪಡಿಸಿದೆ. ಹಾಗೆ ಆಗಲಿ ಪ್ರಿಯ. ಏಕೋ ಎಂತೋ ಪ್ರಿಯ, ಜುಮ್ಮೆಂದಿತು ಮನವು, ಬೆಚ್ಚಿತು ಮನವು, ಏಕೋ ಕಾಣೆನು ತಸವಿನೋವ, ಏಕಾನುಭಾವ, ಏಕೋ ಎಂತೋ ಜುಮ್ಮೆಂದಿತು ಮನವು. ಏಕೋ ಏನು ಜುಮ್ಮೆಂದಿತು ಮನವು, ಬೆಚ್ಚಿತು ಮನವು, ಏಕೋ ಕಾಣೆನು ಎಂದೋ ಹರಿಯೆನು ತಸವಿನೋವ, ಆತನುಭಾವ, ಏಕೋ ಎಂದೋ ಜುಮ್ಮೆಂದಿತು ಮನವು. ಪ್ರಿಯ, ಈ ತಂಗಾಳಿಯಲ್ಲಿ ಬೀಸುತ್ತಿರುವ ಸೊಗಸು ಎಷ್ಟೊಂದು ಲಾವಣ್ಯವಾಗಿರುವುದಲ್ಲವೇ? ಹೌದು ಪ್ರಿಯ. ಪ್ರಿಯ ಪ್ರಿಯ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖ ನಸು ನಾಚಿ ನಗುವ ಚಂಚಲೆ, ಪ್ರಿಯ ತೋಳಿಂದ ನಿನ್ನ ಬಳಸಲಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ, ತೋಳಿಂದ ಬಳಸಲಿ. ಸವಿ ಪ್ರೇಮ ಬನದ ಕೋಗಿಲೆ. ಸೋತಿದೆ ಒಳೆವ ಕಣ್ಣೋಟಕ್ಕೆ ತನುವು ತಾಹಿಗಿದೆ, ಹೂವ ಮುರಿದು ತೂಗೋ ಜಡೆಯ, ಹೂವ ಮುರಿದು ತೂಗೋ ಜಡೆಯ ಬಾಗಿ ಬಳುಕುತ್ತಿದೆ. ನಾತಾಳೆ ವಿರಹ ವಾಸನಿಯಕ್ಕೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ. ಮನವು
ಈ ವನವನ್ನು ನೋಡಿದ್ಯಾ? ಎಷ್ಟೊಂದು ಮನವಾಗಿರು. ಹಾ, ಬಹಳ ಚೆನ್ನಾಗಿದೆ ಪ್ರಿಯೆ. ಹಾ ಪ್ರಿಯಾ, ವನವನ್ನು ನೋಡಿ ಒಂದು ಗಾನವನ್ನು ಪಾಡುವೆಯಾ? ಹಾ ಪ್ರಿಯಾ. ಬಾರ ಬಂದೆ ಪ್ರಿಯೆ. ಚಂದ್ರಮ ಬಳಿ ಬಾರ ಪ್ರಿಯತಮ ಚಿನ್ನದ ಚೆಲುವ ಬಾರ ಎನ್ನಾಸೆ ತುಂಬಿದಾರ ಚಿನ್ನದ ಚೆಲುವ ಬಾರ ಎನ್ನಾಸೆ ತುಂಬಿದಾರ ವಿನೋದ ವಿನೋದ ಮನಸ ಮೋದ ಬಾರ ಚಂದ್ರಮ ಬಳಿ ಬಾರ ಪ್ರಿಯತಮ. ಮನದ ರಾಜ ನೀನೇ ಹನುವಾಗು ಜಾಣ ಸಾಗಿನ್ನು ಬಿಗುಮಾನವ ಮನದ ರಾಜ ನೀನೇ ಹನುವಾಗು ಜಾಣ ಸಾಗಿನ್ನು ಮಾನವ ಬರಲಾರೆ ನೀನು ಬಳಿದಾರು ನೀನು ಬರಲಾರೆ ನೀನು ಬಳಿದಾರು ನೀನು ವಿನೋದ ಮನಕ ಮೋದ ಬಾರ ಚಂದ್ರಮ ಬಳಿ ಬಾರ ಪ್ರಿಯತಮ. ಹೇಮಾವತಿ, ಪ್ರಿಯಾ, ನೀನಿನ್ನು ಭಯ ಪಡಬೇಡ. ನಾನು ಕ್ಷಣ ಮಾತ್ರವೇ ಹೋಗಿ ಅರ್ಜುನನ್ನು ಕಂಡು ಬರುತ್ತೇನೆ, ಅಗ್ರಜನನ್ನು ಕಂಡು ಬರುತ್ತೇನೆ. ನೀನಿನ್ನು ನೆಮ್ಮದಿಯಿಂದಿರು, ನಾನಿನ್ನು ಹೋಗಿ ಬರುವೆನು. ಹಾಗೆ ಆಗಲಿ ಪ್ರಿಯಾ. ಇಂತಹ ಸೌಂದರ್ಯವು ಇರುವುದರಿಂದಲೇ ನಮ್ಮ ಸಭೆಯವರಿಗೆ ಇಂತಹ ತೊಂದರೆ ಉಂಟು ಮಾಡುತ್ತಿರುವುದು. ನಿಡು ಧ್ಯಾನವನ್ನ ನಿರುತ ಪಾಲಿಸನ್ನ. ಅಲ ಸುಂದರಿ, ನಿಡು ಧ್ಯಾನವನ್ನ ನಿರುತ ಪಾಲಿಸನ್ನ. ನಿಡು ಧ್ಯಾನವನ್ನ ನಿರುತ ಪಾಲಿಸನ್ನ. ನಿಡು ಧ್ಯಾನವನ್ನ ನಿರುತ ಪಾಲಿಸನ್ನ. ಬಾರೆ ಬಳಿಗೆ ನೀನು ಸುರನರ ಸೇವಿರುತ್ತ. ಬಾರೆ ಬಳಿಗೆ ನೀನು ನಿರಜಾಕ್ಷಿ ನಿನ್ನ ನಂಬಿದೆ. ಅರವಿಂದ ತಣಗಾತ್ರಿ ಮಾರಸ್ಮರು ಶುಜಾಕ್ಷಿ ನಿರಜಾಕ್ಷಿ ನಿನ್ನ ನಂಬಿದೆ. ಜರಾಸಂಧ ಶಿಶುಪಾಲ ಸೇರಿದ ಸಾರ ಸಭೆಯಲ್ಲಿ ಅಪಮಾನ ಪಡಿಸಿದ ಈ ಹೇಮಾವತಿಯನ್ನು ಫಲತ್ಕರಿಸಿ ಸೆರೆ ಹಿಡಿಯೋಣ ನಡೆ. ಅಲ ಸುಂದರಿ, ಆ ನನ್ನ ಸಂಗಡ. ಇಂತಹ ಸೌಂದರ್ಯವಿರುವುದರಿಂದಲೇ ನಮ್ಮ ಸಭೆಯವರಿಗೆ ಇಂತಹ ತೊಂದರೆ ಉಂಟು ಮಾಡುತ್ತಿರುವುದು. ಮಾತನಾಡು ಸುಂದರಿ. ಅಯ್ಯೋ, ಮುಂದೇನು ಗತಿ? ನಮ್ಮ ಅಂತಃಪುರದಲ್ಲಿ ಯಾರೋ ಪಾಪಿಗಳು ಬಂದಿರುವರಲ್ಲ. ಪ್ರಭುಗಳೇ, ತಾವು ಯಾರು? ಸ್ತ್ರೀಯರು ಇರುವ ಸ್ಥಳದಲ್ಲಿ ಪುರುಷರು ಬರಬಾರದೆಂಬ ಪರಿಜ್ಞಾನವೂ ನಿಮಗಿಲ್ಲವೇ? ಹೊರಟು ಹೋಗಿ ಇಲ್ಲಿಂದ. ಸುಮಕೋಮಲೆ ಸುಗುಣಾಂಗ ಬಾಲೆ. ಸುಮಕೋಮಲೆ ಸುಗುಣಾಂಗ ಬಾಲೆ. ಸುಮಕೋಮಲೆ ಸುಗುಣಾಂಗ ಬಾಲೆ. ಸುಮಕೋಮಲೆ ಸುಗುಣಾಂಗ ಬಾಲೆ.
ಮಗಳ ಜೀವಮಾನ ಕಾಸಿಗಿಂತಲೂ ಕಡೆ ಮಾಡಿದವಳೆ. ಧಾರ್ಮಿಕನಾದ ಆತನ ಜೀವಮಾನ, ನಮ್ಮ ಮಗಳ ಅಪಮಾನ, ಇವೆರಡಕ್ಕೂ ಪಾತ್ರ ಹೊಂದಿಸಿದ ಪಾತಗಳೇ ನಿನ್ನನ್ನು ಉಳಿಸಲಾರೆ. ಮೂರ್ಖಳೆ, ಹೆಲೋ ಮೂರ್ಖಳೆ, ನೀನು ಎಷ್ಟು ವಿಧವಾಗಿ ಹೇಳಿದರು ಬಿಡುತಕ್ಕವನಲ್ಲ ಹೇ ಶಿಶುಪಾಲ. ನೀನು ಯಾರ ಮೊರೆ ಬಿದ್ದರು ನಿನ್ನನ್ನು ಸೆಳೆದುಕೊಂಡು ಹೋಗುವುದೇ ಬಿಡುವುದಿಲ್ಲ. ಪ್ರಭುಗಳೇ, ನೀವು ನಮ್ಮ ತಂದೆ ಸಮನಾರಿಗೆ ಕಾಣುತ್ತಿರುವಿರಿ. ನೀವೆಲ್ಲರೂ ಸೇರಿ ನನಗೆ ಲಗ್ನವನ್ನು ಮಾಡಿದರೆ ಧರ್ಮವು ನಿಮಗೆ ಸ್ಥಿರಕಾಲ ಕಾಪಾಡುವುದು. ಛೀ ಮೂರ್ಖರೇ, ನಮ್ಮ ಅಗ್ರಜನಿಗೆ ಈ ವಿಷಯ ತಿಳಿದರೆ ನಿಮಗೆ ಉಳಿಗಾಲವಿಲ್ಲ. ಮೃತ್ಯುವೇಗೆ ಅನ್ವಯಿಸುವಿರಿ. ಹೊರಟು ಹೋಗಿ ಇಲ್ಲಿಂದ ಪಾಪಿಗಳೇ. ಛೇ ಮೂರ್ಖಳೆ, ನಿನಗೆ ಈ ಸಮಯದಲ್ಲಿ ನಿನ್ನನ್ನು ಯಾರು ಕಾಪಾಡಲಾರರು. ನಿನ್ನ ಪತಿಯಾದರೂ ನಮ್ಮ ಗೆದರಿ ಬರುವುದಿಲ್ಲ. ಹೋಗೋಣ. ಚರಾಸಂಧ ಕೃತಮಾರ್ಗದಿಂದ ಕಾಲ ಕಳೆದರೆ ಕಾರ್ಯ ವಿಳಂಬವಾಗುವುದು. ಹೀಗೆಯ ಮುಡಿ ಹಿಡಿದು ಎಳೆದುಕೊಂಡು ಹೋಗೋಣ, ನಡೆ. ಎಲ್ಲವೋ ಪಾಪಿಗಳೇ, ಬುದ್ಧಿವೃಂದ ಶಿರೋಮಣಿಯನ್ನು ಯಾವ ಯೋಚನೆ ಮಾಡದೆ ಸೆಳೆಯುತ್ತಿರು ನಿಮಗೆ ಕಡೆಗಾಲ ತೋರಿಸುವೆನು. ನೀನೆಯ ಈಕೆಯ ಅಣ್ಣನು, ಈಕೆಯನ್ನು ಬಿಡಿಸಲು ಬಂದೆಯಾ? ಹಾಗಾದರೆ ನಿನ್ನ ಮರಣಕ್ಕೆ ಮುಂಚಿತವಾಗಿ ನನ್ನ ಬಂದವೇನು ಅಂತ ತಿಳಿ. ಎಲ್ಲ ಹೇಳಿಗಳೇ, ದಯೆ ಧರ್ಮವಿಲ್ಲದ ಪಾಪಿಗಳನ್ನು ಆ ಯಾವನು ಬಿಟ್ಟರೆಂದು ನನಗೆ ತಿಳಿಯುವುದು. ಆದರೆ ನಾನು ನಿಮ್ಮನ್ನು ಬಿಡುವುದು ಹಿಂಜರಿಯುವುದಿಲ್ಲ. ನಿಲ್ಲಿರಿದ್ದಕ್ಕೆ ಮದಂದರೆ ಭಲೆ ಭಲೆ ಕುಮಾರ ಭಲೆ. ಕಾಶಿರಾಜನು ನಿನ್ನ ಸಾಹಸವು ತಿಳಿದಿರಲಿಲ್ಲ. ನೀನು ಪರಾಕ್ರಮಿ ಆದರೆ ನಿಂತು ಯುದ್ಧವನ್ನು ಮಾಡು. ನಿಲ್ಲಿರಿ ಇದ್ದ ಮದಂದರೆ ಹಾಗಾದರೆ ಈ ಪೆಟ್ಟನ್ನು ಸಹಿಸ್ಕೋ. ಪರಮೇಶ್ವರ, ಎಂತು ಸಹಿಸೆನೋ ಕುವರ ಮನದ ಚಿಂತೆಯ ಮರ. ದೇವಿ ದೇವಿ, ಎಂತು ಸಹಿಸೆನೋ ಕುವರ ಮನದ ಚಿಂತೆಯ. ದೇವಿ ಪರರ ಕರಕ್ಕೆ ನೀಡಿ ನಿನ್ನ ಕುಮಾರ. ದೇವಿ ಪರರ ಕರಕ್ಕೆ ನೀಡಿ ನಿನ್ನ ಮರಣ ನೋಡಲಾಯ್ತು ಮಗನೇ. ಮಗನೇ, ಅಯ್ಯೋ ದೇವಿ. ಪರರ ಕರಕ್ಕೆ ನೀಡಿ ನಿನ್ನ ಮರಣ ನೋಡಲಾಯ್ತು ಮಗನೇ. ಕುವರಿಯನ್ನು ಲಗ್ನ ಗೈಯಲು. ದೇವಿ ಕುವರಿಯನ್ನು ಲಗ್ನ ಗೈಯಲು ಶಿವನ ಕೃಪೆಯು ತಾಪಿತು. ದೇವಿ ಶಿವನ ಕೃಪೆಯು ತಾಪಿತು. ಎಂದು ಸಹಿಸೆನೋ ಕುವರ ಮನದ ಚಿಂತೆಯ. ಕುವರ ಮಗನೇ, ಮುಂದೇನು ಗತಿ? ಪರಮಾತ್ಮ ಕುಮಾರನು ಕಂಡವರ ಆಯುಧಕ್ಕೆ ಬಲಿಯಾದನು. ಕುಮಾರಿಯು ಕಂಡವರ ವಶವಾದಳು. ನಾನು ಹೇಗೆ ಬಾಳಲಿ ಪರಮಾತ್ಮ, ಹೇಗೆ ಬಾಳಲಿ? ದೇವಿ,
ಈ ಕುಮಾರನ ಮರಣವನ್ನು ಕಂಡು ಈ ನನ್ನ ದೇಹವು ಹೇಗೆ ಸಹಿಸಲಿ? ಈ ನನ್ನ ದೇಹವು ಅಗ್ನಿಗೆ ಆಹುತಿ ಆಗಬಾರದೆ? ಹೇ ಜಗದಾಂಬೆ, ನನ್ನ ಕುಮಾರರಿಗೆ ಏನು ಸಂತೋಷವನ್ನು ಕೊಟ್ಟೆ ನೀನು? ಈಗ ಈ ನನ್ನ ದೇಹವನ್ನು ನಿನ್ನ ಪ್ರಾಣವನ್ನು ಅರ್ಪಿಸು. ರಾಜ ದಂಪತಿಗಳೇ, ಹಾ ಪರಮಾತ್ಮ ವಾಸುದೇವ, ನಿಮಗೆ ಮಂಗಳವಾಗಲಿ. ವಿಧಿನೇಮಕ್ಕೆ ಮರುಗಿ ಪಾಲವೇ ಮರುಳೆ. ರಾಜ ದಂಪತಿಗಳೇ, ಪರಮಾತ್ಮ ದೇವಿ, ವಿಧಿನೇಮಕ್ಕೆ ಮರುಗಿ ಪಾಲವೇ ಮರುಳೆ. ಪರಮಾತ್ಮ, ಅಯ್ಯೋ ದೇವಿ, ಮಮತೆಯ ಮಾಡಿಲಿರು ವ್ಯಾಕುಲ ಪಡದಿರು. ಪರಮಾತ್ಮ, ಮಮತೆಯ ಮಾಡಿಲಿರು ವ್ಯಾಕುಲ ಪಡದಿರು. ವಿಧಿನೇಮಕ್ಕೆ ಮರುಗಿ ಪಾಲವೇ ಮರುಳೆ. ಪರಮಾತ್ಮ, ಕುವರನ ಮರಣ ಬೇಕರ ದಾರುಣ. ಪರಮಾತ್ಮ, ಕುವರನ ಮರಣ ಬೇಕರ ದಾರುಣ. ಬರ್ಬೋದು ಕಾರಣ ನಿಮ್ಮ ಸೇಯರೋಣ. ರಾಜ ದಂಪತಿಗಳೇ, ಪರಮಾತ್ಮ, ಬರ್ಬೋದು ಕಾರಣ ನಿಮ್ಮ ಸೇಯರೋಣ. ನಿಮ್ಮಯ ಮನಸ್ಸಿಗೆ ಬಂದಿತು ವ್ಯಾಕುಲ. ಪರಮಾತ್ಮ, ನಿಮ್ಮಯ ಮನಸ್ಸಿಗೆ ಬಂದಿತು ವ್ಯಾಕುಲ. ಚಿಂತಿಸದಿರು ನೀ ರೋಧಿಸಲೇಕೆ. ಪರಮಾತ್ಮ ದೇವಿ, ಚಿಂತಿಸದಿರು ನೀ ರೋಧಿಸಲೇಕೆ. ವಿಧಿನೇಮಕ್ಕೆ ಮರುಗಿ ಫಲವೇ ಮರುಳೆ. ಮಮತೆಯ ಮಾಡಿಲಿರು ಭ್ರಾಂತಿಯ ಪಡದಿರು. ಪರಮಾತ್ಮ, ಅಯ್ಯೋ ದೇವಿ, ಮಮತೆಯ ಮಾಡಿಲಿರು ಭ್ರಾಂತಿಯ ಪಡದಿರು. ವಿಧಿನೇಮಕ್ಕೆ ಮರುಗಿ ಫಲವೇ ಮರುಳೆ ಮರುಳೆ. ರಾಜದಂಪತಿಗಳೇ, ಪರಮಾತ್ಮ, ನೀವು ಮರುಗಬೇಡಿ. ನಿಮ್ಮ ಕುಮಾರನನ್ನು ನಾನು ಕಾಪಾಡುವೆನು. ನೀವು ಚಿಂತೆಯನ್ನು ಬಿಡಿ. ಅಲ್ಲದೆ ನಿಮ್ಮ ಕುಮಾರಿಯ ಸೆರೆ ಬಿಡಿಸಲು ನಾನೀಗಲೇ ಸಿದ್ಧವಾಗಿರುವೆನು. ಏನಿದೆ ಕರ್ಷೋಕ? ಏಕೆ ಏನಾಯಿತು? ಹಳಿಯಂದಿರಾದ ಭೀಮಸೇನ, ನೀವು ಇಲ್ಲದ ವೇಳೆಯಲ್ಲಿ ಮೂರ್ಖರಾಗಿರುವ ಕುರುಮಂಡಲದವರು ನಮ್ಮ ಕುಮಾರನನ್ನು ಮೂರ್ಛೆಗೆಡುವುದಲ್ಲದೆ ಕುಮಾರಿಯನ್ನು ಅಪಹರಿಸಿದರು. ಈಗ ನಮ್ಮ ಕುಮಾರಿಯನ್ನು ಬಿಡಿಸುವವರು ಯಾರೆಂದು ಚಿಂತಿಸುತ್ತಿದ್ದೆನು ಭೀಮಸೇನ, ಚಿಂತಿಸುತ್ತಿದ್ದೆನು. ಚಿಂತಿಸಬೇಡಿ. ಆ ಕೌರವರು ಪಾಂಡವರು ಜನಿಸಿರುವ ಕಾಲದಿಂದಲೂ ಈ ರೀತಿ ಅಪಮಾನವನ್ನು ಮಾಡುತ್ತಿರುವರು. ಆದರೆ ನಮಗಿಂತಹ ಅಪಮಾನವಾಗಿರಲಿಲ್ಲ. ನೀವಿನ್ನು ಚಿಂತಿಸಬೇಡಿ. ನಾನು ಈಗಲೇ ಹೋಗಿ ಅವರನ್ನು ಧ್ವಂಸ ಮಾಡಿ ಬರುವೆನು. ನೀವು ಅರಮನೆಗೆ ಇನ್ನು ನಡೆಯಿರಿ, ನಾವು ಹೋಗಿ ಬರುವೆನು. ಏನು ಸಹ ಆಲೋಚಿಸದೆ ನಾರಿಯನ್ನು ಸೆರೆ ಹಿಡಿಯುವುದು ನಿಮ್ಮ ವಿನಾಶಕ್ಕೆ ಕಾರಣವಾಗಿದೆ. ನಿಲ್ಲಿರಿ ಏಡಿಗಳೇ.
ನಿನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ನಿನಗೆ ಯೋಗ್ಯತೆ ಇಲ್ಲ. ಸುಮ್ಮನೆ ಈ ಹುಡುಗಿಯನ್ನು ಏಕೆ ಕಣಕ್ಕೆ ಬಿಟ್ಟು ತೊಲಗು. ಎಲ್ಲವೋ ಜಲಸಂಧ, ಏನು ಸಹ ಆಲೋಚಿಸದೆ ಒಬ್ಬ ನಾರಿಯನ್ನು ಸೆರೆ ಹಿಡಿಯುವುದು ನಿಮ್ಮ ವಿನಾಶಕ್ಕೆ ಕಾರಣವಾಗಿದೆ. ನಿಲ್ಲಿರಿ ಏಳಿಗಳೇ. ಹಲೋ ಭೀಮ, ನಮ್ಮ ವಂಶಕ್ಕೆ ಕೇಡನ್ನು ಬಯಸಿದೆ ಅಲ್ಲ, ಅದು ಈಗ ಸಾರ್ಥಕ ಹೋಗ್ತು. ಶಿಷ್ಮಾರ ಮಾತಿನಿಂದ ಫಲವೇನು? ಈತನಿಗೆ ಒಂದೇ ಪಲಾಯವನ್ನೇ ತೋರಿಯ ಬಿಡುವೆನು. ಎಲ್ಲವೋ ಜಲಸಂಧ, ಈ ಗದೆಯು ನಿಮ್ಮ ಮರಣಕ್ಕೆ ಎದುರು ನೋಡುತ್ತಿದೆ. ಈಕೆಯ ಕಣ್ಣೀರು ನಿಮ್ಮೆಲ್ಲರ ಕಣ್ಣಿನಲ್ಲಿ ಏರಿಸುವೆನು. ಯುದ್ಧಕ್ಕೆ ಎದುರಾಗಿ ಮೂರ್ಖರೇ, ಈ ಗದೆಯ ಪೆಟ್ಟು ತಡೆದುಕೊಳ್ಳಿ ಪಾಪಗಳೇ. ಅಂದರೆ ನಿಮ್ಮ ಪಾಡೇನಾವುದೋ ನೋಡಿರಿ. ಏನೋ ನಿನ್ನ ಮನಸ್ಸಿನ ಚಿಂತೆಯನ್ನು ಬಿಟ್ಟು ನಡೆ. ನಿಮ್ಮ ತಂದೆ ತಾಯಿಗಳಿಗೆ ಸಮಾಧಾನ ಪಡಿಸೋಣ. ನಡೆದೇವಿ. ದೇವಿ, ನಿನ್ನನ್ನು ಸೆಳೆದುಕೊಂಡು ಆ ಶಿವನ ಮೊರೆ ಹೋಗಿದ್ದರು ಪರಾಕ್ರಮಿಗಳಾದ ಈ ಭೀಮಾರ್ಜುನರು ಬಿಡುತ್ತಿರಲಿಲ್ಲ. ನಡೆದೇವಿ, ಹೋಗೋಣ. ಹಾಗೆ ಆಗುತ್ತದೆ. ಗಡ್ಡ ನಡುಗಿವೆ ಬ್ರಹ್ಮಾಂಡವನೇ ಭಾವ. ಗಡ್ಡ ನಡುಗಿವೆ ಬ್ರಹ್ಮಾಂಡವನೇ ಬರದಿ ಆಳುವೆ ಭರತ ಕಂಡವ. ಬರದಿ ಆಳುವೆ ಭರತ ಕಂಡವ. ಹಿಡಿದು ಪಾಂಡವರ ಮದವನ್ನು ಮುರಿದು ಅವ. ಹಿಡಿದು ಪಾಂಡವರ ಮದವನ್ನು ಮುರಿದು ಯಾರು ಎನಗಾರು ನನ್ನೆದುರಿತ ಮಲ್ಲವನು. ಈ ಜಲದಂಕ ಮಲ್ಲನ ಯಾರು ಎನಗಾರು ನನ್ನೆದುರಿತ ಮಲ್ಲವನು. ಅವ ಹಿಡಿದ ಆಟವನ್ನು ಬಿಡದೆಲ್ಲ ಜಯಿಸೆ ಅವ. ಹಿಡಿದ ಹಠವನ್ನು ಬಿಡದೆಲ್ಲ ಜಯಿಸೆ ಅಡುಗಲ್ಲಿ ಎನ್ನಿಸಿ ಮೆರೆಯುವ ಎನಗೆ ಅವ. ಹಿಡಿದ ಹಠವನ್ನು ಬಿಡದೆಲ್ಲ ಜಯಿಸಿ ಕಡುಗಲ್ಲಿ ಎನ್ನಿಸಿ ಮೆರೆಯುವ ಎನಗೆ. ಮುಂದೆ ಸಮರದಿ ಸೋದರರೆನ್ನಡು. ಮುಂದೆ ಸಮರದಿ ಸೋದರರೆನ್ನಡು. ಸಿಂಧಿಯ ಗೈಯುವೆ ರಣದೊಳಗೆ ಅವ. ಸಿಂಧಿಯ ಗೈಯುವೆ ರಣದೊಳಗೆ ಅವ. ಯಾರು ಎನಗಾರು ಇನ್ನಾರು ನನ್ನೆದುರಿಸಬಲ್ಲವರು ಯಾರು? ಯಾರು ಎನಗಾರು ನನ್ನೆದುರಿಸಬಲ್ಲವರು? ಈ ಜಲದಂಕ ಮಲ್ಲನ ಯಾರು ಎನಗಾರು ಇನ್ನಾರು ನನ್ನೆದುರಿಸಬಲ್ಲವರು? ಮಾವ, ಬಂಧುಗಳಲ್ಲಿ ಹುಟ್ಟಿ ಬಂದ ಮಾತ್ಸರ್ಯದ ಕಲ್ಪವೃಕ್ಷವನ್ನು ಕತ್ತರಿಸುವ ವೀರರು ಒಬ್ಬರು ಇಲ್ಲದಂತಾಯಿತಲ್ಲ. ನಾವು ಯಾವ ಕಾರ್ಯಕ್ಕೆ ಹೋದರೂ ಆ ಪಾಂಡವರಿಂದ ನಮಗೆ ಅಪಮಾನ ತಪ್ಪಿದ್ದಲ್ಲ. ಇದಕ್ಕೇನು ಮಾಡುವುದು ಮಾವ? ಸುಯೋಧನ, ಎಷ್ಟು ಯೋಚಿದರೂ ಸಾಧ್ಯವಿಲ್ಲ. ಪಾಂಡವರ ತಲೆಯನ್ನು ಹಾರಿಸುವ ಪರಾಕ್ರಮಿಗಳಾದರೂ ಇದ್ದರೆ ಅಂತಹ ವೀರರ ಮೊರೆ ಹೋಗಿ ಅವರನ್ನು ಕರೆದುಕೊಂಡು ಬಂದು ಕೊಲ್ಲಿಸುವ ಪ್ರಯತ್ನವನ್ನು ಮಾಡುವವರೇಶ್ವರ. ಮಾವ, ಪಾಂಡವರಂತಹ ವೀರರು ಮತ್ತಾರಿರುವರು? ಮಾವ, ಆ ಕಪಟಿಗಳಾದ ಪಾಂಡವರಿಂದ ನಾವು ಯಾವ ಕಾರ್ಯಕ್ಕೆ ಹೋದರೂ ಅಪಮಾನ ತಪ್ಪಿದ್ದಲ್ಲ. ಸುಯೋಧನ, ಮಾವ, ಎಷ್ಟು ಯೋಚಿದರೂ ಸಾಧ್ಯವಿಲ್ಲ. ಅದು ನಾರದರು ಬರ್ತಿರುವರು. ನಾರಾಯಣ.
ಜಯತೆ ಧರ್ಮಮೇವ ಜಯತೆ ಸತ್ಯಮೇವ ಜಯತೆ. ನಾರಾಯಣ ನಾರಾಯಣ. ಸತ್ಯಮೇವ ಜಯತೆ ಧರ್ಮಮೇವ ಜಯತೆ ಸತ್ಯಮೇವ ಜಯತೆ. ನಾರಾಯಣ ನಾರಾಯಣ. ಸತ್ಯಕ್ಕೆ ಸೋಲುಂಟೆ ಅಧರ್ಮಕ್ಕೆ ಗೆಲುವುಂಟೆ. ನಾರಾಯಣ ನಾರಾಯಣ. ಸತ್ಯಕ್ಕೆ ಸೋಲುಂಟೆ ಅಧರ್ಮಕ್ಕೆ ಗೆಲುವುಂಟೆ. ಸತ್ಯವು ನಿತ್ಯವು ಮಾಡ ನಿರಂತರ. ಸತ್ಯವು ನಿತ್ಯವು ಮಾಡ ನಿರಂತರ. ಅನುದಿನ ಭಜಿಸುವ ಭಕ್ತರ ಪೊರೆಯ. ಅನುದಿನ ಭಜಿಸುವ ಭಕ್ತರ ಪೊರೆಯ. ಸತ್ಯಮೇವ ಜಯತೆ ಧರ್ಮಮೇವ ಜಯತೆ ಸತ್ಯಮೇವ ಜಯತೆ. ನಾರಾಯಣ ನಾರಾಯಣ. ಪೂಜ್ಯರಿಗೆ ವಂದಿಸುವೆನು. ಸಾರ್ವಭೌಮರಿಗೆ ಮಂಗಳವಾಗಲಿ. ಸಾರ್ವಭೌಮರು ಏನು ಯೋಚಿಸುವಂತಿದೆಯಲ್ಲ. ಪೂಜ್ಯರೇ, ನನ್ನ ದುರ್ವ್ಯವಸ್ಥೆಯನ್ನು ಏನೆಂದು ಹೇಳಲಿ? ಸಮಸ್ತ ರಾಜರೆಲ್ಲರೂ ಸ್ವಯಂವರದಲ್ಲಿ ಆ ಭೀಮನೆದುರು ಸೋತು ಮೂರ್ಛಿತರಾಗಿರುವರು. ನನ್ನ ದುರ್ವಿಧಿಯಿಂದ ನನ್ನನ್ನು ಗೆದ್ದು ಆ ಭೀಮನು ಹೇಮಾವತಿಯನ್ನು ಬಿಡಿಸಿಕೊಂಡು ಹೊರಟೆ ಹೋದನು. ಈ ನನ್ನ ಅಪಮಾನವನ್ನು ನಾನು ಹೇಗೆ ಸಹಿಸಿಕೊಳ್ಳಲಿ ಪೂಜ್ಯರೇ? ನಾರಾಯಣ ನಾರಾಯಣ. ಸುಯೋಧನ, ಪಾಂಡವರು ಎಲ್ಲೇ ಹೋದರೂ ಆ ಕೃಷ್ಣ ಪರಮಾತ್ಮನಿಂದ ಜಯಶಾಲಿಯಾಗಿಯೇ ಬರುವರು. ನೀನು ಶೋಣಿತಾ ಪ್ರವಾಸಿಯಾದ ಚಂಡಾಸುರನ ಬಳಿಗೆ ಹೋಗಿ ಅವನಿಂದ ಭಾಷೆಯನ್ನು ಪಡೆದು ಭಾಷೆಗೀಡಾದ ಚಂಡಾಸುರನು ಹೇಮಾವತಿಯನ್ನು ಅಪಹರಿಸಿ ಆ ಪಾಂಡವರನ್ನು ಕ್ಷಣ ಮಾತ್ರದಲ್ಲೇ ಕೊಲ್ಲುವನು. ಪರರ ಸಹಾಯದಿಂದಲೇ ನಿನ್ನ ಕಾರ್ಯವು ಜಯವಾಗುವುದು. ನಾರಾಯಣ ನಾರಾಯಣ. ಪೂಜ್ಯರೇ, ನನ್ನ ಕಾರ್ಯವನ್ನು ಸಾಧಿಸಿಕೊಳ್ಳಲು ನಾನು ಯಾರ ಸಹಾಯವನ್ನು ಬೇಡಲು ಸಿದ್ಧ. ನನಗೆ ನನ್ನ ಪಂಥವು ಸಾರ್ಥಕಗೊಳಿಸಬೇಕು. ನಾನೀಗಲೇ ಹೋಗಿ ಬರುವನು ಪೂಜ್ಯರೇ. ಹೋಗಿವೆ ಸುಯೋಧನ. ನಾರಾಯಣ ನಾರಾಯಣ. ಅಗರ್ಭದೇವದ ಹರಿನಾರಾಯಣ ಓಂಕಾರ ಸ್ವರೂಪ ಪರಮೇಶ. ನಾರಾಯಣ ನಾರಾಯಣ. ಅಗರ್ಭದೇವದ ಹರಿನಾರಾಯಣ ಓಂಕಾರ ಸ್ವರೂಪ ಪರಮೇಶ. ಜಟೆಯಲ್ಲಿ ಗಂಗೆಯ ಧರಿಸಿದ ಶಂಕರ. ನಾರಾಯಣ ನಾರಾಯಣ. ಜಟೆಯಲ್ಲಿ ಗಂಗೆಯ ಧರಿಸಿದ ಶಂಕರ. ಶಂಕರ ಶಶಿಧರ ಭಕ್ತರ ಪೊರೆಯ. ಶಂಕರ ಶಶಿಧರ ಭಕ್ತರ ಪೊರೆಯ. ಸತ್ಯಮೇವ ಜಯತೆ ಧರ್ಮಮೇವ ಜಯತೆ ಸತ್ಯಮೇವ ಜಯತೆ ಸತ್ಯಮೇವ ಜಯತೆ. ನಾರಾಯಣ ನಾರಾಯಣ. ಓಂ ನಮಃ ಶಿವಾಯ. ಹರ ಓಂ ನಮಃ ಶಿವಾಯ. ಬಹುಪಾಸ ಈಶನಾಶ ಗಿರಿಜೇಶ ಪದ್ಮಭೂಷ. ಬಹುಪಾಶ ಈಶನಾಶ ಗಿರಿಜೇಶ ಪದ್ಮಭೂಷ.
ನಿರುತದಿ ಭಜಿಸುವ ಭಕ್ತರ ಪರೆಯ ಓಂ ನಮ ಶಿವಾಯ ಹರ ಓಂ ನಮ ಶಿವಾಯ. ಹೃದಯಾಂಗ ಪದ್ಮಭೂಷ ಭಕ್ತರ ಭವದ ನಾಶ. ಪರಮೇಶ್ವರ ಹೃದಯಾಂಗ ಪದ್ಮಭೂಷ ಭಕ್ತರ ಭವದ ನಾಶ. ಅನುದಿನ ಭಜಿಸುವ ಭಕ್ತರ ಪರೆಯ ಅನುದಿನ ಭಜಿಸುವ ಭಕ್ತರ ಪರೆಯ ಓಂ ನಮ ಶಿವಾಯ ಹರ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ. ಶಂಕರ ದಯಾಮಯ ಪಾರ್ವತೀ ವಲ್ಲಭ ಬೇಗ ಪ್ರಸನ್ನನಾಗು. ನೀನೋರ್ವನೇ ನನ್ನ ಏಕಮಾತ್ರ ದೈವವೆಂದು ನಂಬಿ ಮಳೆ ಬಿಸಿಲು ಗಾಳಿಯನ್ನು ಸಹಿಸಿಕೊಂಡು ಸರ್ವ ಸೇವಕನಾಗಿ ಕಾಲ ಕಳೆಯುತ್ತಿರುವ ಈ ನಿರ್ಭಾಗ್ಯನಾದ ನನ್ನನ್ನು ರಕ್ಷಿಸೂ ದೇವ. ಸೌಭಾಗ್ಯದ ಸಿರಿಯನ್ನು ಬೇಡಲಾರೆ. ಹೇ ಮಹೇಶ್ವರ, ನಿನ್ನ ಪಾವನ ಮುಕ್ತಿಯಿಂದ ನಿನ್ನ ದಿವ್ಯ ಸ್ವರೂಪವನ್ನು ತೋರಿ ನನ್ನನ್ನು ಕೃತಾತ್ಮನಾಗಿ ಮಾಡು ಮಹೇಶ್ವರ. ಈ ಭಕ್ತನ ಅಭಯವನ್ನು ಪಾಲಿಸುವ ವಿಷಕಂಠ ಅರ್ಧನಾರೀಶ್ವರ ಅರ್ಧ ಚಂದ್ರನ ಪಡೆಯಲ್ಲಿ ಧರಿಸಿ ಬೆಂಬೆಳಕಿನ ಮುಂಗೋಳಿಗಳಂತೆ ಕಂಗೊಳಿಸುತ್ತಿರುವ ಗಜಚರ್ಮಾಂಬರಧಾರಿ, ನೀನು ಬರಬಾರದೆಂದು ಕೈಲಾಸಗಿರಿಯಲ್ಲಿ ನಿಲ್ಲಬೇಡ. ನೀನು ಬಂದರೆ ಬಹುಭಾಗ್ಯದ ಸಿರಿಯನ್ನು ಬೇಡಲಾರೆ, ಬೊಲ್ಲಿದ ಬಾಸುರನಂತೆ ಸೆರೆಡಿಲಾರೆ. ಬೇಗ ಬೇಗ ಪ್ರಸನ್ನನಾಗುವ ದೇವ. ಪರಮೇಶ್ವರ, ಹೇ ಪರಮೇಶ್ವರ, नाद मुने धने नाथ का वासिमा नाद मुने धने नाथ का वासिमा नाद में लोक मनो नाद में लोक मनो नाद पायलो नटने वासा नाद पायलो नटने वासा नाद में लोक मनो
ನರೇಂದ್ರ ಸುತ ಸಿಮಗೆರೇಂದ್ರ ಸುತ ಕಂದ ನೀಲಧರ ಕಂದರ ಕೊತ್ತ ಚಾಪವರ ಸುಮನ ಸುಧಾರ ಬಾಲ ಭಸ್ಮ ಗಂಗಾಧರ ಕೊತ್ತ ಚಾಪವರ ಸುಮನ ಸುಧಾರ ಬಾಲ ಭಸ್ಮ ಗಂಗಾಧರ ಶಂಕರ ನಾಥ ಶರೀರಾಂತರ ದೇವ ವೇದ ವಿನೋದಾರ ಜೀವೇಶ್ವರ ಶಂಕರ ಓಂ ಪರಮೇಶ್ವರ ಸಕಲ ಸೌಭಾಗ್ಯವು ನೀವೇ ಎಂದು ವಚಿಸುವ ಈ ಭಕ್ತರಿಗೆ ಯಾರು ತಾನೇ ಕಾಪಾಡು ಶಂಕರ. ಬೇಗ ಪ್ರಸನ್ನನಾಗು ದೇವ, ಬೇಗ ಪ್ರಸನ್ನನಾಗು. ಶಂಕರ, ಪರಮೇಶ್ವರ, ಜಗದೀಶ, ನನ್ನ ತಂದೆಗಿಂತಲೂ ನಿನ್ನೆ ಪ್ರತಿ ತಂದೆ ಎಂದು ನಂಬಿರುವ ಈ ಚಂಡಾಸುರನಿಗೆ ಮತ್ಯಾವ ಸೌಭಾಗ್ಯವೂ ಬೇಡ. ಅವನು ಬೇಡಿದಾಗ ಬಂದು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ಮಹೇಶ್ವರ. ಹೇ ಜಗದೀಶ್ವರ, ಸದಾ ನೀವಿರುವಾಗ ನಾವು ನಮ್ಮ ಆತ್ಮದಲ್ಲಿ ಯಾವ ದೇವರನ್ನು ನೆನೆಯಲಾರೆವು. ನಮ್ಮನ್ನು ಕೈಬಿಡದೆ ಕಾಪಾಡು ಶಂಕರ, ಕಾಪಾಡು. ಭಕ್ತ ಶಿರೋಮಣಿಗಳೇ, ಹಿಂದೆ ಬಲೀಂದ್ರ ಬಾಣಸುರಾದಿಗಳು ನನ್ನಲ್ಲಿ ಅನೇಕ ವರಗಳನ್ನು ಪಡೆದರು. ಅವರಲ್ಲಿ ನಿಮಗೆ ಯಾರು ಸರಿಸಾಟಿ ಆಗಲಾರರು. ನಾ ಇನ್ನು ವರವನ್ನೂ ಕೊಟ್ಟಿರುವೆನೋ. ಓಂ ನಮಃ ಶಿವ. ಓಹೋ, ಸ್ನೇಹಿತನಾದ ಚಂಡಾಸರ ಪೂಜೆ ಸನ್ಮಾನದಲ್ಲಿ ಕುಳಿತಿರೋನಲ್ಲ, ನಾನು ಇಂತಹ ಸಮಯಕ್ಕೆ ಬಂದನಲ್ಲ. ಸ್ನೇಹಿತ ಚಂಡಾಸುರ, ಯಾರು? ಸುಯೋಧನ ಬಂದೆಯ? ಬಹಳ ಸಂತೋಷ. ಈ ಶಿಲಾತಳಪದಲ್ಲಿ ಕುಳಿತುಕೊಳ್ಳುವನಾಗು. ಆಗಬಹುದು ಚಂಡಾಸುರ. ಸುಯೋಧನ, ಬಂದ ವಿಷಯವೇನು ತಿಳಿಸು. ಚಂಡಾಸುರ, ನಿನ್ನಿಂದ ನನಗೆ ಒಂದು ಸಹಾಯವಾಗಬೇಕು. ನೀನು ಅದನ್ನು ನಡೆಸಿಕೊಡುವೆ ಎಂದರೆ ನಾನು ಅದನ್ನು ತಿಳಿಸುವೆನು. ಸುಯೋಧನ, ಹಸ್ತಿನಾಪುರದೀಶ್ವರನಾದ ನೀನು ನನ್ನಲ್ಲಿ ತಿಳಿಸುವ ವಿಷಯವೇ. ಅದೇನಾಗಬೇಕು ಹೇಳು, ನಡೆಸಿಕೊಡುವೆನು. ಚಂಡಾಸುರ, ನಾನು ತಿಳಿಸಬೇಕಾದರೆ ನನಗೆ ಕರಮುಟ್ಟಿ ಭಾಷೆಯನ್ನು ಕೊಡು, ನಡೆಸಿಕೊಡುವೆ ಎಂದು ತದನಂತರ ತಿಳಿಸುವೆನು. ದುರ್ಯೋಧನ, ಕ್ಷತ್ರಿಯ ರತ್ನವಾದ ನೀನು ನನ್ನ ಬಳಿಗೆ ಬಂದ ಮೇಲೆ ನಾನು ನಡೆಸಿಕೊಡುವುದೇ ನನ್ನ ಧರ್ಮ. ಇದು ಈ ಶಿವಲಿಂಗದ ಸಾಕ್ಷಿಯಾಗಿಯೂ ಜನಕ ಕುಮಾರ, ಮೊದಲು ಅವರ ವಿಷಯವನ್ನು ತಿಳಿಯದೆ ಕುಮಾರ ಏಕೆ ಕೈ ಹಿಡಿದುಕೊಂಡೆ? ಮೊದಲು ಅವರ ವಿಷಯವನ್ನು ತಿಳಿಯದೆ ಭಾಷೆಯನ್ನು ಕೊಡಬೇಡಿ. ಏತನು ಮುಂದೆ ಏನು ಮೋಸ ಮಾಡುವನೋ ತಿಳಿಯೋದು. ಕುಮಾರ, ಇದಕ್ಕಾಗಿ ನೀನು ಭಯಪಟ್ಟೆಯ? ಎಲ್ಲ ಶಿವಲೀಲೆ ಇದ್ದಂತಾಗುವುದು. ಶಾಂತನಾಗು ಕುಮಾರ. ಸುಯೋಧನ, ಚಂಡಾಸುರ, ಇದು ಈ ಶಿವಲಿಂಗದ ಸಾಕ್ಷಿಯಾಗಿಯೂ ನಡೆಸಿಕೊಡುವೆನು. ಅದೇನು ತಿಳಿಸುವನಾಗು. ಸ್ನೇಹಿತ ಚಂಡಾಸುರ, ನನ್ನ ಯೋಚನೆ ಏನೆಂದರೆ, ಆ ಕಾಶಿರಾಜನು ತನ್ನ ಮಗಳಾದ ಹೇಮಾವತಿಯನ್ನು ನನಗೆ ಕೊಡದೆ ಮೋಸ ಮಾಡಿ ಆ ಭೀಮನಿಗೆ ಕೊಟ್ಟನು. ಆಕೆಯನ್ನು ನೀನು ಯಾರಿಂದಾದರೂ ಕತ್ತರಿಸಿ ನನ್ನ ಕಾರ್ಯವನ್ನು ಸಾರ್ಥಕಗೊಳಿಸಬೇಕು. ಹಾಗೂ ನೀನು ಕೊಟ್ಟ ಭಾಷೆಯನ್ನು ಉಳಿಸಿಕೊಳ್ಳಬೇಕು ಚಂಡಾಸುರ. ಹಾ ಪರಮೇಶ್ವರ, ಎಂತಹ ಮೋಸಕ್ಕೆ ಗುರಿಯಾದೆ. ಶಿವಭಕ್ತನಾದ ನಾನು ಒಂದು ಕನ್ಯೆಯನ್ನು ಅಪಹರಿಸಿದಿರುವುದೇ? ಇದನ್ನು ಯೋಚಿಸದೆ ಭಾಷೆ ಕೊಟ್ಟು ಮೋಸ ಹೋದನಲ್ಲ. ಇದು ನಿನಗೆ ಸಮ್ಮತವೇ ದುರ್ಯೋಧನ? ಜನಕ,
ದಯವಿಟ್ಟು ಈ ಕಾರ್ಯಕ್ಕೆ ಕೈ ಹಾಕಬೇಡಿ. ಅಂಥ ಶಿವಭಕ್ತರಾದ ನಾವು ಎಂತಹ ಅಧರ್ಮ ಕಾರ್ಯಕ್ಕೆ ಮನಸ್ಸು ಮಾಡುವುದೇ? ಆದರೆ ಈ ಭಾಷೆಯನ್ನು ಆ ಶಿವನಿಗೆ ಅರ್ಪಿಸಿ ಶಾಂತರಾಗಿ. ಕುಮಾರ, ಏನು ಹೇಳಿದೆ? ಮಾನವನು ಜನ್ಮಧಾರಕನಾದಾಗಲೇ ನಾಲಿಗೆಯು ಜೊತೆಯಲ್ಲೇ ಬಂದಿರುವುದು. ಪ್ರಾಣಕ್ಕಾಗಿ ನಾನು ಶಪಥಹೀನನಾಗಲೇ? ನನ್ನ ಪ್ರಾಣ ಬಿಟ್ಟರೂ ಸರಿಯೇ, ನಾನು ಶಪಥ ದ್ರೋಹಿಯಾಗಲಾರೆ. ನನ್ನನ್ನು ಆ ಶಿವನು ಮೆಚ್ಚುವುದಿಲ್ಲ. ಸುಯೋಧನ, ನೀನೆಂತಹ ಮೋಸ ಮಾಡಿದೆ? ನಿಜವಾಗಿ ಕ್ಷತ್ರಿಯನಾಗಿದ್ದರೆ ಎಂತಹ ಮೋಸವನ್ನು ಮಾಡುತ್ತಿರಲಿಲ್ಲ. ಛೇ ಪಾಪಿ, ನಿನ್ನನ್ನು ಸುಡಬೇಕು. ಸ್ಥಿರವಾಗಿರುವ ಶಿವನ ನೋಡುವನು ಮುಂದೆ ಏನು ಅನರ್ಥವಾಗುವುದು? ಶಿವಭಕ್ತ ಚಂಡಾಸುರನು ಆ ಕನ್ಯೆಯನ್ನು ಅಪಹರಿಸಿದನೆಂದು ಅಪಮಾನವಾಗುವುದು ಜನಕ, ಅಪಮಾನವಾಗುವುದು. ಶಾಂತರಾಗಿ. ಕುಮಾರ, ಏನು ಹೇಳಿದೆ? ಪ್ರಾಣವು ಅಲ್ಪವಾದದ್ದು, ಭಾಷೆಯು ಸ್ಥಿರವಾದದ್ದು. ಪ್ರಾಣಕ್ಕಾಗಿ ನಾನು ಶಪಥಹೀನನಾಗಲೇ? ಉಳಿಸುವುದು ಎಲ್ಲ ಆ ಶಿವಲೀಲೆ ಇದ್ದಂತಾಗುವುದು. ಪರರನ್ನು ಉಳಿಸಿದರೆ ಅರನೇ ನಮ್ಮನ್ನು ಕಾಪಾಡುವನು. ಶಾಂತನಾಗು ಕುಮಾರ, ನೀನಿನ್ನು ಅರಮನೆಗೆ ಹೊರಡು. ಸುಯೋಧನ, ನಿನ್ನ ಮನಸ್ಸಿನ ಚಿಂತೆಯನ್ನು ನಾನು ನೆರವೇರಿಸಿಕೊಡುವೆನು. ನೀನಿನ್ನು ಹೊರಡು. ನಾನೀಗಲೇ ಮಾಳ್ವ ದೇಶಕ್ಕೆ ಹೋಗಿ ಬರುವೆನು. ಆಗಲೇ ಚಂಡಾಸುರ, ನಾನಿನ್ನು ಬರುವೆನು.